ವೆಲ್ಕಮ್ ಟು ಮೈ ಚಾನಲ್ ಫ್ರೆಂಡ್ಸ್. ನನಗೆ ತುಂಬ ಇವಾಗ ರೀಸೆಂಟಾಗಿ ತುಂಬ ರಿಕ್ವೆಸ್ಟ್ ಮಾಡಿದ ವಿಡಿಯೋ ಅಂದರೆ, ರಮ್ಯಾ ನೀವು ಸೀಮಂತಕ್ಕೆ ಹೇಗೆ ಮೇಕಪ್ ಮಾಡ್ಕೊಂಡಿದ್ರಿ, ಸಲೂನಲ್ಲಿ ಮಾಡಿಸ್ಕೊಂಡಿದ್ರಾ, ನೀವೇ ಮಾಡ್ಕೊಂಡಿದ್ರಾ, ಸೊ ಹೇಗೆ ಮಾಡ್ಕೊಂಡಿದ್ರಿ ನಮ್ಗೆ ತೋರಿಸಿ ಅಂತ. ಸೊ ನಾನಿವತ್ತು ನಾನು ಸೀಮಂತದಲ್ಲಿ ನಾನೇ ಮೇಕಪ್ ಮಾಡ್ಕೊಂಡಿದ್ದು, ಹೇಗೆ ಮಾಡ್ಕೊಂಡಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ನಾನೇ ಮನೆಯಲ್ಲಿ ಮಾಡ್ಕೊಂಡಂಥ ಮೇಕಪ್ ಅದು. ಸ್ವಲ್ಪ ಲಿಪ್ಸ್ಟಿಕ್ಕು ಅದು ಇದು ಶೇಡ್ ಚೇಂಜ್ ಆಗ್ಬೋದು, ಯಾಕೆಂದರೆ ಅವತ್ತು ಯಾವ ಲಿಪ್ಸ್ಟಿಕ್ ಹಾಕಿದ್ದೆ ಅಷ್ಟೊಂದು ನೆನಪಿಲ್ಲ. ಐ ಶ್ಯಾಡೋ ಮತ್ತು ಲಿಪ್ಸ್ಟಿಕ್ಕು, ಅದು ಬಿಟ್ಟರೆ ಬೇರೆಲ್ಲ ಸೇಮ್ ಸ್ಟೆಪ್ಸು ನಾನು ಫಾಲೋ ಮಾಡಿದ್ದು. ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಮತ್ತು ಎಲ್ಲ ಪ್ರಾಡಕ್ಟ್ಸ್ದು ಲಿಂಕ್ಸ್ ಏನಿದೆ ಅದು ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಚೆಕ್ ಮಾಡಿ. ಆಲ್ರೆಡಿ ಟೋನರು ಮತ್ತು ಮಾಯಿಶ್ಚರೈಸರ್ ಹಚ್ಚಿದ್ದೀನಿ. ಸೊ ಏಕೆಂದರೆ ಮಾಯಿಶ್ಚರೈಸರು ನಿಮ್ಮ ಸ್ಕಿನ್ಗೆ ಯಾವ ಸೂಟ್ ಆಗುತ್ತೆ, ನಿಮ್ಮ ಡ್ರೈ ಸ್ಕಿನ್ನ ಆಯಿಲಿ ಸ್ಕಿನ್ನ ನೋಡಿಕೊಂಡು ನೀವು ಯೂಸ್ ಮಾಡಿ. ಸೊ ಫಸ್ಟು ಏನಂದರೆ, ನಿಮ್ಮ ಡ್ರೈ ಸ್ಕಿನ್ ಆಗಿದೆ ಕ್ರೀಮ್ ಬೇಸ್ಡ್ ಯೂಸ್ ಮಾಡಿ, ಆಯಿಲ್ ಸ್ಕಿನ್ ಆಗಿದೆ ಜೆಲ್ ಬೇಸ್ಡ್ ಯೂಸ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ನಾನು ಫ್ರೆಂಡ್ಸ್ ಫಸ್ಟು ನಾನು ಡೈರೆಕ್ಟ್ ಅವತ್ತು ಪ್ರೈಮರ್ ಯೂಸ್ ಮಾಡಿರಲಿಲ್ಲ, ಫೌಂಡೇಶನ್ ಯೂಸ್ ಮಾಡಿದ್ದೆ. ನಾನು ಅವತ್ತು ಇದನ್ನು ಯೂಸ್ ಮಾಡಿದ್ದು ಪರ್ಪಲ್ದು ಕ್ರೀಮ್ ಪೌಡರ್ ಫೌಂಡೇಶನ್ ಕನ್ಸೀಲರ್ ಸ್ಟಿಕ್. ಸೊ ಕನ್ಸೀಲು ಮಾಡುತ್ತೆ, ಫೌಂಡೇಶನ್ ಆಗಿ ವರ್ಕ್ ಮಾಡುತ್ತೆ. ಪ್ರಾಡಕ್ಟ್ಸ್ ನೇಮ್ ಇಲ್ಲೂ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ಚೆಕ್ ಮಾಡಿ. ಯಾಕೆಂದರೆ ಬೇಗ ಆಗುತ್ತೆ ಇದು, ಅದಕ್ಕೆ ಇದು ಯೂಸ್ ಮಾಡಿದೆ. ಮಿರರ್ ಇಲ್ಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಹಿಂಗೆ ನೋಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟು ಅಂದರೆ ಇದನ್ನು ನಾನು ಒದ್ದೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಬ್ಲೆಂಡರು ಇದು. ಏನಂದರೆ ನಾವೆಲ್ಲ ಪ್ರೊಫೆಷನಲ್ಸ್ ಅಲ್ಲ. ಸೊ ಮೇಕಪ್ಪು ಒಂದೊಂದ್ಸರಿ ಸಲೂನಲ್ಲಿ ಕರ್ಸ್ ಮಾಡಿಸ್ಕೊಬೇಕಾದ್ರೆ ಮಾಡ್ಕೊಬೇಕಾಗುತ್ತೆ, ಒಂದೊಂದ್ಸರಿ ನಾವೇ ಮಾಡ್ಕೋಬೇಕಾಗುತ್ತೆ, ಆವಾಗ ಈ ಥರ ಮಾಡ್ಕೋಬೋದು. ಫ್ರೆಂಡ್ಸ್ ನೆಕ್ಸ್ಟು ನಾನು ಕನ್ಸೀಲರ್ ಯೂಸ್ ಮಾಡ್ತಿದ್ದೀನಿ, ಯಾಕೆಂದರೆ ಅವತ್ತು ಹಿಂದೆ ದಿನ ಸ್ವಲ್ಪ ನಿದ್ದೆ ಕಮ್ಮಿ ಮಾಡಿದ್ರಿಂದ ಕಣ್ಣು ಕೆಳಗಡೆ ಬ್ಲ್ಯಾಕ್ ಕಾಣಿಸ್ತಿತ್ತು ಅದಕ್ಕೆ. ಸೊ ಇವತ್ತಷ್ಟು ನಿಮ್ಗೆ ಗೊತ್ತಾಗ್ತಿಲ್ಲ, ಅವತ್ತು ನಾನು ಇದನ್ನು ಯೂಸ್ ಮಾಡಿದ್ದು ಪರ್ಪಲ್ ಕನ್ವರ್ಟ್ ಆಪರೇಷನ್ ಗಾರ್ಡಿಯನ್ ಕನ್ಸೀಲರ್ ಪ್ಯಾಲೆಟ್. ಸೊ ನಿಮಗೆ ತುಂಬ ನಿಮ್ಗೆ ಏನಾದರೂ ಪಿಂಪಲ್ ಮಾರ್ಕ್ಸ್ ಎಲ್ಲ ಇದ್ದರೆ ಅದನ್ನು ಕೂಡ ಕವರ್ ಮಾಡೋದಕ್ಕೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ಕ್ರೀಮ್ ಬೇಸ್ಡು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ಇವತ್ತು ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ, ಯಾಕೆಂದರೆ ನನಗೆ ಸಾಕು ಲೈಟಾಗಿದೆ, ಅದಕ್ಕೆ ತುಂಬ ಚೆನ್ನಾಗಿ ಕನ್ಸೀಲ್ ಮತ್ತು ಕರೆಕ್ಟ್ ಮಾಡುತ್ತೆ. ಬ್ಲೆಂಡೇಬಲ್ ಫಾರ್ಮುಲಾ ಇದು, ಕ್ರೀಮಿ ಟೆಕ್ಸ್ಚರ್ ಇದೆ, ಲಾಂಗ್ ಲಾಸ್ಟಿಂಗು, ನಿಮಗೆ ಫ್ಲಾಲೆಸ್ ಬೇಸ್ ಕೊಡುತ್ತೆ. ಬ್ಲೆಮಿಷಸ್ಸು, ಏಜ್ ಸ್ಪಾಟು ಇದನ್ನೆಲ್ಲ ಕವರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಮೀಡಿಯಂ ಕವರೇಜ್ ಇದೆ. ಇದನ್ನು ನೀವು ಕಾಂಟೋರ್ಗೂ ಕೂಡ ಯೂಸ್ ಮಾಡ್ಬೋದು, ಯಾಕೆಂದರೆ ನಿಮಗೆ ಕಾಂಟೋರ್ಗೂ ಕೂಡ ಶೇಡ್ಸ್ ಇದೆ. ನಿಮಗೆ ತುಂಬ ಏನಾದರೂ ಡಾರ್ಕ್ ಸ್ಪಾಟ್ಸ್ ಅದೆಲ್ಲ ಇದ್ದರೆ, ಸೊ ನೋಡಿ ಈ ಥರ ಈ ಕಲರ್ ಇದೆ, ಇದನ್ನು ಕೂಡ ನೀವು ಯೂಸ್ ಮಾಡಿ ನಿಮಗೆ ತುಂಬ ಡಾರ್ಕ್ ಸ್ಪಾಟ್ಸ್ ಎಲ್ಲ ಇದ್ದರೆ ಕವರ್ ಮಾಡ್ಬೋದು. ನಾನು ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡ್ತಿಲ್ಲ, ನಾನು ಸ್ವಲ್ಪ ಡ್ರೈ ಸ್ಕಿನ್ನು, ಅದಕ್ಕೆ ಇವತ್ತು ನಾನು ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡ್ತಿಲ್ಲ. ಸೊ ಡೈರೆಕ್ಟ್ ನಾನು ಇವಾಗ ಐಬ್ರೋ ಫಿಲ್ ಮಾಡ್ತೀನಿ. ಐಬ್ರೋ ಫಿಲ್ ಮಾಡೋದಕ್ಕೆ ಪರ್ಪಲ್ ಯೂಸ್ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ಟ್ರಾವೆಲ್ ಫ್ರೆಂಡ್ಲಿ, ಇದು ಚಿಕ್ಕದು ಬ್ರಷ್ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅಂದರೆ ಪರ್ಫೆಕ್ಟಾಗಿ ಅದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಒಂದೊಂದ್ಸರಿ ಚೇಂಜ್ ಆಗುತ್ತೆ, ಬಟ್ ಅವತ್ತು ಸ್ಟೆಪ್ಸ್ ಎಲ್ಲ ಇದೇ ಥರ ನಾನು ಫಾಲೋ ಮಾಡಿದ್ದು. ನಾನೇನಂದರೆ ಬ್ರಷ್ಗಳು ತುಂಬ ಯೂಸ್ ಮಾಡಲ್ಲ, ಒಂದು ಎರಡು ಮೂರು ಅಷ್ಟೇ ಯೂಸ್ ಮಾಡೋದು. ಸೊ ಇದು ಮತ್ತು ಒಂದೇ ಶೇಡ್ ಯೂಸ್ ಮಾಡಿದ್ದು ಅವತ್ತು, ಐ ಶ್ಯಾಡೋ. ನೆಕ್ಸ್ಟು ನಾನು ಐಲೈನರ್ ಯೂಸ್ ಮಾಡ್ತಿದ್ದೀನಿ. ಸೊ ಐಲೈನರು ಮತ್ತು ಕಾಜಲ್ ನಾನು ಎರಡು ಒಂದೇ ಪೆನ್ ಯೂಸ್ ಮಾಡಿದೆ. ಸೊ ಇದು ಆಯಿತು. ನೆಕ್ಸ್ಟು ನಾನು ಮಸ್ಕರ ನಾನು ಪರ್ಪಲ್ ಮ್ಯಾಕ್ಸ್ ವಾಲ್ಯೂಮ್ ಪ್ಲಸ್ ಲೆಂತ್ ಮಸ್ಕರ ಯೂಸ್ ಮಾಡ್ತಿದ್ದೀನಿ. ಪ್ಯಾಕೇಜಿಂಗ್ ನಂಗೆ ತುಂಬ ಇಷ್ಟ ಇದ್ರದ್ದು, ಕಲರ್ ಎಲ್ಲ ನಿಮಗೆ ವಾಲ್ಯೂಮ್ ಚೆನ್ನಾಗಿ ಕೊಡುತ್ತೆ ಈ ಮಸ್ಕರ. ವಾಟರ್ ರೆಸಿಸ್ಟೆನ್ಸು, ಸ್ಮರ್ಜ್ ಪ್ರೂಫು, ಟ್ರಾನ್ಸ್ಫರ್ ರೆಸಿಸ್ಟೆನ್ಸು, ಸೊ ಈಸಿಯಾಗಿ ಅಪ್ಲಿಕೇಶನ್ ಆಗುತ್ತೆ.
ಫ್ರೆಂಡ್ಸ್ ಅವತ್ತು ಲೈಟಾಗಿ ನಾನು ಹೈಲೈಟ್ ಮಾಡಿದ್ದೆ, ಪರ್ಪಲ್ದು ಸ್ಟಿಕ್ ಇದೆ, ಪರ್ಪಲ್ ಲಿಪ್ ಗ್ಲೋಸ್ ಕ್ರೀಮ್ ಟು ಪೌಡರ್ ಹೈಲೈಟ್ ಸ್ಟಿಕ್ ಅಂತ. ಸೊ ಅದನ್ನು ಯೂಸ್ ಮಾಡಿ ಜಸ್ಟ್ ನಾನಿಲ್ಲಿ ಇಷ್ಟಲ್ಲಿ ಅದಕ್ಕೆ ಕೈಯಲ್ಲೇ ಬ್ಲೆಂಡ್ ಮಾಡಿದ್ದೆ. ನನ್ನ ಲಿಪ್ಸ್ಟಿಕ್ ಇವತ್ತು ನಾನು ಪರ್ಪಲ್ದು ಮಿನಿಸ್ದು ಯೂಸ್ ಮಾಡ್ತಿದ್ದೀನಿ. ಶೇಡ್ ಬಂದು ಮೈ ಫಸ್ಟ್ ಗಾಸಿಪ್ ಅಂತ. ತುಂಬ ಚೆನ್ನಾಗಿ ಪಿಗ್ಮೆಂಟೇಷನ್ ಇದೆ, ಸ್ಮಾರ್ಟ್ ಪ್ರೂಫು, ವಾಟರ್ ಪ್ರೂಫು, ಟ್ರಾನ್ಸ್ಫರ್ ಪ್ರೂಫು, ಲಾಂಗ್ ಲಾಸ್ಟಿಂಗ್ ಇರುತ್ತೆ. ಸೊ 1/5 ಅಪ್ಲಿಕೇಶನ್ ಇದು. ಹಾಂ, ಸ್ಟಿಕ್ಕರ್ ಹಾಕ್ಬಿಡೋಣ. ಸೊ ಡಾರ್ಕ್ ಕಲರ್ದು ಗ್ರೀನ್ ಕಲರ್ ಸ್ಟಿಕ್ಕರ್ ಯೂಸ್ ಮಾಡಿದೆ ನಾನು. ಫ್ರೆಂಡ್ಸ್, ಇಷ್ಟು ನಾನು ಮೇಕಪ್ ಮಾಡಿದ್ದೆ. ಇವಾಗ ನಾನು ಹೇರ್ ಸ್ಟೈಲ್ ಕೂಡ ಮಾಡಿ ತೋರಿಸ್ತೀನಿ, ಆಮೇಲೆ ಸ್ಯಾರಿ ಅದನ್ನೇ ಹಾಕೊಂಡು ಜ್ಯುವೆಲ್ರೀಸ್ ಹಾಕೊಂಡು ತೋರಿಸ್ತೀನಿ. ಎಕ್ಸಾಕ್ಟಾಗಿ ಸೇಮ್ ಅಂತಿಲ್ಲ, ಬಟ್ ಸ್ಟೆಪ್ಸ್ ಸೇಮ್ ನಾನು ಫಾಲೋ ಮಾಡಿದ್ದು. ಸೊ ಸಿಂಪಲ್ಲಾಗಿ ಮಾಡಿದ್ದೆ ಹೇರ್ ಸ್ಟೈಲು, ಏನಿಲ್ಲ, ನಾನು ಈ ಥರ ಮಧ್ಯ ಇತ್ತು ತೊಗೊಂಡು. ಸೊ ಅದಾದಮೇಲೆ ಏನು ಮಾಡಿದ್ದೆ, ಫಸ್ಟ್ ಹಿಂಗೆ ಒಂದು ಪೋನಿ ಕಟ್ಕೊಂಡಿದ್ದೆ ಇಲ್ಲಿ. ಸೊ ಪೋನಿ ಕಟ್ಕೊಳ್ಳಿ, ಪೋನಿ ಕಟ್ಕೊಂಡಾದ್ಮೇಲೆ ಇನ್ನು ಸ್ವಲ್ಪ ನಾನು ಬಿಟ್ಕೊಳ್ಳುತ್ತೆ, ಹಾಗೆ ಇಟ್ಕೊಡ್ತೀನಿ ಇದನ್ನು. ಈ ಥರದ್ದು ನಿಮಗೆ ಎಲ್ಲ ಆನ್ಲೈನಲ್ಲೂ ಸಿಗುತ್ತೆ, ನಿಮ್ಮ ಮಾಮೂಲಿ ಫ್ಯಾನ್ಸಿ ಸ್ಟೋರಲ್ಲೂ ಸಿಗುತ್ತೆ. ಸೊ ಅದನ್ನು ಇಲ್ಲಿ ಗೊತ್ತಿಲ್ಲ ಹೇಗೆ, ಇಲ್ಲ ಹಾಕ್ಕೊಳ್ಳಿ ಈ ಥರ. ಓಕೆ, ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟ್ ಏನು ಮಾಡಿ, ಈ ಥರ ನೋಡಿ, ಈ ಥರ ತೊಗೊಂಡು ಆ ಕೂದಲನ್ನೆಲ್ಲ ಈ ಥರ ಅದ್ರ ಮೇಲೆ ಹಾಕ್ಕೊಳ್ಳಿ. ನಾನು ಇವತ್ತು ಸ್ವಲ್ಪ ಜಾಸ್ತಿ ಹೇರ್ ಜೆಲ್ ಯೂಸ್ ಮಾಡಿಬಿಟ್ಟಿದ್ದೀನಿ ನಿನ್ನೆ, ಇಲ್ಲಾಂದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಹೇರ್ ಜೆಲ್ ಯೂಸ್ ಮಾಡಿದಾಗ ಜಾಸ್ತಿ ಅದು ತುಂಬ ಇದನ್ನಿಸುತ್ತೆ, ಅದೆಲ್ಲ ಹಂಗೆ ಹಾಕು ಅರಡಿಸ್ಕೊಳ್ಳಿ ಕೂದಲನ್ನೆಲ್ಲ. ಸೊ ಕೂದಲನ್ನೆಲ್ಲ ಆ ರೀತಿ ಹಾಕೊಂಡ್ಮೇಲೆ ಇನ್ನೊಂದು ರಿಬ್ಬನ್ ತೊಗೊಳ್ಳಿ, ಅದಕ್ಕೆ ಹಾಕ್ಕೊಳ್ಳಿ. ಸೊ ಆಮೇಲೆ ಏನು ಮಾಡ್ತೀನಿ ಅಂದರೆ, ಮಿಕ್ಕಿರೋ ಕೂದಲುಗಳನ್ನ ಈ ರೀತಿ ನೋಡಿ, ಈ ರೀತಿನೇ ಹಾಕ್ಕೊಂಡಿದ್ದೆ ನಾನು ಸಿಂಪಲ್ಲಾಗಿ. ಸೊ ನೆಕ್ಸ್ಟು ಈ ಥರ ಯು ಪಿನ್ಗಳಂತ ಬರುತ್ತೆ, ನಿಮಗೆಲ್ಲ ಕಡೆ ಸಿಗುತ್ತೆ ಇದು, ತುಂಬ ಜನಕ್ಕೆ ಗೊತ್ತಿರುತ್ತೆ. ಸೊ ಅದರಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ನಾನು ಈ ಥರದ ಮನೇಲೇ ತೆಗೆದು ಇಟ್ಕೊಂಡ್ಬಿಟ್ಟಿದ್ದೀನಿ, ಇದು ಆನ್ಲೈನಲ್ಲೇ ತೊಗೊಂಡಿದ್ದು, ಯಾವ ಸೈಟಲ್ಲಿ ಅಂತ ನಂಗೆ ಮರ್ತೋಗಿದ್ದೀನಿ ನೆನಪಿಲ್ಲ. ಸೊ ಬಟ್ ಆನ್ಲೈನಲ್ಲೇ ತೊಗೊಂಡಿದ್ದೆ ಇದನ್ನು. ಸೊ ಯಾಕೆಂದರೆ ಒಂದೊಂದ್ಸರಿ ಫ್ಲವರ್ ಸಿಗುತ್ತೆ, ಒಂದೊಂದ್ಸರಿ ಸಿಗಲ್ಲ ಅರ್ಜೆಂಟಲ್ಲಿದ್ದಾಗ, ಅದಕ್ಕೆ ಈ ಥರದ್ದೊಂದು ತೊಗೊಂಡು ಇಟ್ಕೊಂಡಿದ್ದೀನಿ ನಾನು ನೋಡಿ ಇದನ್ನು ಈ ರೀತಿ ಈಸಿ ಇದು ಹಾಕ್ಕೊಳ್ಳೋದು, ಈ ರೀತಿ ಕಟ್ಟಿ. ನಾನಿವತ್ತು ಸಿಂಪಲ್ಲಾಗಿ ಕಟ್ಟಿದ್ದೀನಿ. ಆಮೇಲೆ ಈ ಥರದ್ದು ಒಂದು ಇದೆ ನನ್ನ ಹತ್ರ, ಸೊ ಅದನ್ನು ಮಧ್ಯ ಹಾಕಿದ್ದೆ. ಓಕೆ, ನಾನು ತೋರಿಸ್ತೀನಿ ಇವಾಗ. ಇವಾಗ ಹೋಗಿ ನಾನು ಜ್ಯುವೆಲ್ರೀಸು ಮತ್ತು ಸ್ಯಾರಿ ಅದನ್ನೇ ಹಾಕ್ಕೊಂಡು ಬಂದು ತೋರಿಸ್ತೀನಿ. ಫ್ರೆಂಡ್ಸ್, ನೋಡ್ಬೋದು ನಾನು ಪೂರ್ತಿ ಜ್ಯುವೆಲ್ರೀಸ್ ಎಲ್ಲ ಹಾಕ್ಕೊಂಡು ಬಂದಿದ್ದೀನಿ. ಸೊ ಈ ರೀತಿಯೇ ನಾನು ಅವತ್ತು ರೆಡಿಯಾಗಿದ್ದು. ಇವಾಗ ನಾನು ಫೈನಲ್ ಲುಕ್ ನಾನು ನಿಮಗೆ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀವಿ, ರಮ್ಯಾ ಹೇಗೆ ಮೇಕಪ್ ಮಾಡ್ಕೊಂಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು, ಸಿಂಪಲ್ಲಾಗಿ ಚೆನ್ನಾಗಿ ಅನ್ನಿಸ್ತಿತ್ತು ಅಂತ. ಸೊ ಅದಕ್ಕೆ ನಾನು ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದೆ. ಮತ್ತು ಮೇಕಪ್ ವಿಡಿಯೋ ಮಾಡಿ ನಾನು ತುಂಬ ದಿನಗಳು ಕೂಡ ಆಗಿತ್ತು. ಸೊ ನಾನು ಮೇಕಪ್ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅದಕ್ಕೆ, ಯಾಕೆಂದರೆ ಒಂದು ನಾರ್ಮಲ್ ನಾವು ಹೇಗೇನೋ ಮಾಡ್ಕೋಬೋದು, ಪ್ರೊಫೆಷನಲ್ ಅಲ್ಲ ಅಂದ್ರೂ ಮೇಕಪ್ಪು. ಸೊ ಅದು ನಾನು ಸಿಂಪಲ್ಲಾಗಿ ತೋರಿಸೋಕ್ಕೆ ನಾನು ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಯಾವುದಾದ್ರೂ ಮೇಕಪ್ ವಿಡಿಯೋ ಬೇಕು ಅಂದರೆ ನಂಗೆ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಇವಾಗ ಹೋಗಿ ಫೈನಲ್ ಲುಕ್ ನೋಡಿ. ನಮಸ್ಕಾರ.